ಗೈಸ್ ನಾನು ಕನ್ನಡ ಭಕ್ತ, ಐ ಆಮ್ ಅ ಕನ್ನಡಿಗ. ಇದು ಸ್ವಿಟ್ಜರ್ಲೆಂಡ್ ಇಂದ ಬಂದಿರೋ ಚಾಕು ಗೈಸ್, ಇದು ಸ್ವಿಸ್ ನೈಫ್. ಇದು ಅಟ್ ಲೀಸ್ಟ್ ದೇ ಗಿವ್ಸ್ ಅ ಫ್ಯೂ ಆಕ್ಸೆಸರೀಸ್ ಲೈಕ್ ದ ಚಾರ್ಜಿಂಗ್ ಕೇಬಲ್ ಅಂಡ್ ದ ಚಾರ್ಜಿಂಗ್ ಬ್ಲಾಕ್. ರಿಬೌಂಡ್ ಆಗಿ ಫೋನ್ ಆಮೇಲೆ ಆಚೆ ದಬಾಕೊಂಡ್ಬಿಡುತ್ತೆ. ಓಕೆ ನೋಡಿ, ಇನ್ನು ನೀವು ನೋಡ್ಕೊಬೇಕು, ಸ್ವಲ್ಪ ಫಿಸಿಕ್ಸ್ ಉಪಯೋಗಿಸ್ಬೇಕು ನೀವು. ಓಕೆ ಗೈಸ್, ಹೊಸ ಅನ್ಬಾಕ್ಸಿಂಗ್ ಇದು ಬಂದಿದೆ ನಮಗೆ ಇವತ್ತು. ಇದು ಒಂದು ಫೋನ್ ಅನ್ಕೊಂತೀನಿ ಗೈಸ್. ಇದು OnePlus ಫೋನು, OnePlus 10 ಅಂತ ನನ್ನ ಅನಿಸಿಕೆ. OnePlus 10 ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ನಾನು ಅಷ್ಟು ತಿಳ್ಕೊಂಡಿಲ್ಲ. ಇದಕ್ಕೆ ಸದ್ಯಕ್ಕೆ ಒಂದು ಚಾಕು ಬೇಕಾಗುತ್ತೆ ಗೈಸ್ ನಮಗೆ. ಏನು ಎಲ್ಲ ಪ್ರಿಪರೇಷನ್ ಮಾಡ್ಬೇಕು ತಾನೇ, ಎಲ್ಲ ಸ್ವಲ್ಪ ಸ್ಪಾಂಟೇನಿಯಸ್ ಅನ್ಬಾಕ್ಸಿಂಗ್. ಇದು ಯಾವ್ದು ಇದು ಚಾಕು? ಇದು ಸ್ವಿಟ್ಜರ್ಲೆಂಡ್ ಇಂದ ಬಂದಿರೋ ಚಾಕು ಗೈಸ್. ಇದು ಸ್ವಿಸ್ ನೈಫ್. ಇದು ಹಂಗೆ ಏನೋ ಚಾಕು ಸ್ವಲ್ಪ ಅಷ್ಟೇನು ಅಷ್ಟೇ. ಒಳ್ಳೆ ಪ್ಯಾಕಿಂಗ್ ಮಾಡಿದ್ದಾರೆ ಅಮೆಝಾನ್ ಅವರು. ಅಪ್ಪ ಏನು ಫಾಸ್ಟಾಗಿ ಮಾಡಿದೆ ಬ್ರೋ. ಗಾಯ್ಸ್, ನಿಮ್ಗೆ ಗೊತ್ತಾಗಿರ್ಬೇಕು ಆಲ್ರೆಡಿ. ರೆಡ್ ಕಲರ್ ನೋಡೆ, ಇದು OnePlus 10 Pro 5G. ಓಕೆ, ಗಿವ್ ಔಟ್ಲೈನ್ ಬ್ರೋ. ನಮಗೆ ಇರೋದು 256 GB ಕೊಟ್ಟಿದ್ದಾರೆ ಆ್ಯಂಡ್ ಲೈಕ್ 12 GB ರ್ಯಾಮ್ ಇದೆ ಇದರಲ್ಲಿ. ಸೊ ವಿತೌಟ್ ಹ್ಯಾಸಲ್ ಬ್ಲೇಡ್ ಅವ್ರ ಕ್ಯಾಮ್ರಾ. ವಾಟ್ ಈಸ್ ದ ಫೀಲಿಂಗ್ ಆಫ್ ದ ಬಾಕ್ಸ್ ಬ್ರೋ? It's a very sturdy box bro, nice box. At least they gives a few accessories like the charging cable and the charging block. Even in this era, unlike the iPhones, the country fruits, the Laksh Rupai phone guys. ಇದು ಏನು ಕಮ್ಮಿ ಇಲ್ಲ, 3 ಲಕ್ಷ ಇದೆ ಇದು. ಚಾಕು ಬೇಡವಾ? ವಾ ಫ್ರಿಡ್ಜ್ ಎಲ್ಲ ಬೇಕಾಗಿಲ್ಲ, ಬಿಸಾಕ್ ಬ್ರೋ. ಶೋ ಟಿಪಿಕಲ್ ಗೊತ್ತಲ್ಲ ಗೈಸ್ ಹೆಂಗೆ ಅಂತ. ಹಿಂಗೆ ಸ್ಲೋ ಮೋಷನ್ ಹಿಂಗೆ ಇಟ್ಕೊಂಡ್ರೆ ಹಂಗೆ ಆಮೇಲೆ ತುಂಬ ಮೇಲೆ ಇಟ್ಬೇಡಿ ಗೈಸ್. ರಿಬೌಂಡ್ ಆಗಿ ಫೋನ್ ಆಮೇಲೆ ಆಚೆ ದಬಾಕೊಂಡ್ಬಿಡುತ್ತೆ. ಓಕೆ ನೋಡಿ, ಇನ್ನು ನೀವು ನೋಡ್ಕೊಬೇಕು, ಸ್ವಲ್ಪ ಫಿಸಿಕ್ಸ್ ಉಪಯೋಗಿಸ್ಬೇಕು ನೀವು. ನೋಡಿ, ಅನ್ಬಾಕ್ಸಿಂಗ್ ಎಕ್ಸ್ಪೀರಿಯನ್ಸ್ ಗೈಸ್. ಇದೇನೇನು ಫಸ್ಟ್ ಇದ್ರಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡೋಣ. ಈ ಪೇಪರು ಹಾಳು ಮೂಡಲ್ಲ. ಒಂದು ಕೇಸ್ ಕೊಟ್ಟಿದ್ದಾರೆ, ಕೊಡಲೇಬೇಕು ಬಿಡಿ. ಇಷ್ಟು ಕಾಸು ಕೊಟ್ಟಿಲ್ಲ ಅಂದರೆ ಮರ್ಯಾದೆ ಇರಲ್ಲ, ಅವ್ರಿಗೇನೆ ಬೈಕೊಂಡು ಆಡ್ತೀವಿ. ಅದು ಕೊಡ್ತಾರೆ ಇವ್ರು ಪಾಪ. ಪ್ರತಿ ಸಲ ಒಂದು ಕ್ಲಿಯರ್ ಕೇಸ್ ಆದರೂ ಕೊಡ್ತಾರೆ. ಹೌದಾ? ಪ್ರತಿ ಸಲ ಕೊಡ್ತಾರೆ, ಏನೋ ಒಂದು ಕೊಟ್ಟಿರ್ತಾರೆ. ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಇಷ್ಟ ಅವ್ರಿಗೆ, ಹಂಗೆ ಬಿಡಿಸ್ಕೊಂಡು ಹೊಸ ತೊಗೊಳ್ಳಿ ಅಂತೆಲ್ಲ ಇಲ್ಲ ಅವ್ರಿಗೆ. ದಟ್ ಶುಡ್ ಬಿ ಕಂಪ್ನಿ ಸ್ಟ್ರಾಟಜಿ ಅಲ್ಲ ಬ್ರೋ. ಯಾವುದು ಯೂಸ್ ದ ಫೋನ್. ಸ್ವಲ್ಪ ಎಲ್ಲರೂ ಫಸ್ಟಲ್ಲಿ ಭಯ ಬೀಳ್ತಾರೆ. ರೆಡ್ ಕೇಬಲ್ ಕ್ಲಬ್ ಏನೋ ಕೊಟ್ಟಿದ್ದಾರೆ ನಿಮಗೆ. ಅದೇ ಅವ್ರ ಕ್ಲಬ್ OnePlus ಅವ್ರದ್ದು ಕ್ಲೌಡು ಅವೆಲ್ಲ. ಇದು ಸಿಮ್ ಅಡಾಪ್ಟರ್ ಟೂಲು, ಅದೇ ಬೇರೆ ಅದೇ ಸ್ಟಿಕ್ಕರ್ ಅವೆಲ್ಲ ಕೊಟ್ಟಿರ್ತಾರೆ. ಅದೆಲ್ಲ ಸ್ಟ್ಯಾಂಡರ್ಡ್, ಕಂಪ್ನಿ ಸ್ಟ್ಯಾಂಡರ್ಡ್ ಅವೆಲ್ಲ ಡೂ ಮಾಡೋದಿರು. ಓಕೆ ಗೈಸ್, ನೆಕ್ಸ್ಟ್ ಈಗ ಫೋನ್ ನೋಡೋಣ ಕೊನೆಗೂ. ಓಕೆ, ಫೋನ್ ಬಂದಿದೆ ಗೈಸ್. ಓಕೆ, ಸೊ ದಿಸ್ ಈಸ್ ದ ಒಳ್ಳೆ ಸ್ಟಡಿ ಆಗಿದೆ ಗೈಸ್. ಒಳ್ಳೆ ಘಟ ಇದೆ ಫೋನು. ಕೈಯಲ್ಲಿ ಒಳ್ಳೆ ಫೀಲ್ ಇದೆ ನೋಡಿ. ಚಿಕ್ಕದಾಗಿ ಅಷ್ಟಿಲ್ಲ, ನನ್ನ ಹಳೆದಿರುತ್ತೆ ಆ್ಯಕ್ಚುಲಿ ಇಲ್ಲ, ಸ್ಲೀಕ್ ಆಗಿದೆ. ಇನ್ನು ಇಟ್ಕೊಬೋದು ಆರಾಮಾಗಿ ಒಂದರಲ್ಲೇ. ಇದರಿಂದ ವಿತೌಟ್ ಕೇಸ್ ಆಲ್ಸೋ ಇದೆ. ಓಕೆ, ಲೆಟ್ಸ್ ಓಪನ್ ನೌ. ಬಟ್ ಐಫೋನ್ ಅಷ್ಟು ಸೌಂಡ್ ಬರಲ್ಲ. ಓ ಮೈ ಗಾಡ್, ಲುಕ್ ಎಟ್ ದಿಸ್ ಫೋನ್ ಮ್ಯಾನ್. ಸೂಪರ್ ಆಗಿದೆ ಗೈಸ್, ವೆರಿ ಸ್ಲೀಕ್, ವೆರಿ ಸ್ಲಿಮ್. ಲುಕ್ ಎಟ್ ದ ನ್ಯೂ ರಿಂಗ್ ಲೈಟ್ ಬೇರೆ ಕೊಟ್ಬಿಟ್ಟಿದ್ದಾರೆ ಗೈಸ್. ಈಗ ರಿಂಗ್ ಲೈಟ್, ಫೋನಲ್ಲೇ ರಿಂಗ್ ಲೈಟ್ ಗೈಸ್. ಈಗ ನಿಂದೆ ಇನ್ನೇನೇನು ನೋಡಬೇಕು ನಾವು. 3 ಕ್ಯಾಮ್ರಾ ಇದೆ. ಫ್ರಂಟ್ ಕ್ಯಾಮ್ರಾ ಒಂದಿದೆ. 5 minutes later ಮಾಡೋಣ. ವಾವ್ ಗಾಯ್ಸ್, ಪ್ರಿಜ್ಯೂಗ್ ಆನ್ ಮಾಡಕ್ ಬರ್ತಾ ಇಲ್ಲ ಗಾಯ್ಸ್. ಆಯ್ತು, ಇದು ಆನ್ ಆಗೋಷ್ಟರಲ್ಲಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿ. ಅದೇ ಒಂದು ಬ್ರಿಕ್ ಕೊಟ್ಟಿದ್ದಾರೆ, 80 ವಾಟ್, 30% ಅಲ್ಲಿ ಆಲ್ಮೋಸ್ಟ್ ಲೈಕ್ you get like 30 minutes ಅಲ್ಲಿ. Yeah, in 30 minutes you get like some 80% or 90% charge. So 35 minutes the full phone is charged. That's the best part about this fast charging. Standard red cable OnePlus. I wonder why do they always give red cable? It's very unique. They only started it, like stands out. You know it's a OnePlus when you use a red cable. ಯುನೈಟೆಡ್ ಇಂಗ್ಲೀಷಲ್ಲೇ ಮಾತಾಡ್ತೀಯಪ್ಪ, ಕನ್ನಡದಲ್ಲಿ ಮಾಡ್ತೀಯಾ? ಲೂಸ್ ಆಗೋಗ್ತೀವಿ ಗೈಸ್. ನಾನು ಕನ್ನಡ ಭಕ್ತ, ಐ ಆಮ್ ಅ ಕನ್ನಡಿಗ. ಬಟ್ ಸ್ಟಿಲ್ ಇಂಗ್ಲೀಷ್. ಬಟ್ ಕನ್ನಡದಲ್ಲಿ ಓದೋದು ಸೆಲೆಕ್ಟ್ ಮಾಡೋದೆಲ್ಲ ಕಷ್ಟ ಆಗುತ್ತೆ. ಇದೆಲ್ಲ ಇದಲ್ವಾ ಇನ್ವಾಲೆಂಟ್ರಿ ಇವು. ಓಕೆ, ಹೋಗೋಣ.
OnePlus ಅಗ್ರಿ ಅದೇ ಎಲ್ಲ ಅಗ್ರಿ ಹೊಡೆದೊಡ್ದು ಬಿಸಾಕೋದಷ್ಟೇ, ಇನ್ನೇನಿಲ್ಲ. ಸಿಮ್ ಕಾರ್ಡ್ ಹಾಕಿಲ್ಲ ಸದ್ಯಕ್ಕೆ ನಾವು, ಆಮೇಲೆ ಹಾಕೊಳ್ಳೋಣ. ಆಮೇಲೆ ಹಾಕಿ ಮಿಕ್ಕಿದ್ರೆ ತಿಳ್ಕೊಳೋಣ. ಫಸ್ಟ್ ಈಗ ಕನೆಕ್ಟ್ ಮಾಡೋಣ ಗೈಸ್. ಯಾವಾಗ ಕಡೆ ಏನು ಪಾಸ್ವರ್ಡ್ ಫ್ರೀ ವೈಫೈ ಎಲ್ಲ ಇಲ್ಲ. One eternity later. ನೋಡಿ ಗೈಸ್, ಈಗ ಇದೆ ಫೋನು ನಮ್ದಿರೋ ಸದ್ಯಕ್ಕೆ. ಏನೋ ಮೇಲ್ಗಡೆ ಫುಲ್ ಏನೋ ಹೊಸಾದ್ ಮಾಡ್ಬಿಟ್ಟಿದ್ದಾರೆ ಗೈಸ್. ಏನೋ ಆ್ಯಂಡ್ರಾಯ್ಡ್ ಅದೇನೋ ಬಿಡ್ತಾನೆ ಅವ್ರೆ, ಅದು ಯಾವ ಆ್ಯಂಡ್ರಾಯ್ಡ್ ಅಂತ ನಮಗೆ ಗೊತ್ತಿಲ್ಲ ಸದ್ಯಕ್ಕೆ. ಫಿಸಿಕಲ್ ಆ್ಯಕ್ಟಿವಿಟಿ ಅಲೌ ಮಾಡಲಿ. ಇಂಟರ್ಫೇಸ್ ಮಾತ್ರ ಸೂಪರ್ ಆಗಿದೆ. Did you know that in international version it is not Oxygen OS now? ಹೌದಾ? It is Oppo's Color OS. ಕಲರ್ ವಾಯ್ಸ್. Oppo phones ಅಲ್ಲಿ ಬರುತ್ತಲ್ಲ ಅದು. ಕ್ಯಾಮ್ರಾ ನೋಡೋಣ ಫಸ್ಟ್. ಇನ್ನು ತೆಗ್ದೇ ಇಲ್ಲ, ಅವಾಗಲೇ ಓನ್ಲಿ ದಿಸ್ ಕಾಣಿಸೇ ಸೈಕಾಗ್ಬಿಟ್ವಿ. ಒಪ್ಪೊಬ್ಬೊಬ್ಬ ಏನು ಕ್ಲಾರಿಟಿನಪ್ಪ. ಎಷ್ಟು ಮೆಗಾ ಪಿಕ್ಸೆಲ್ ಬರೋ ಇದು? ಐಡಿಯಾ. ಬೇಜಾನ್ ಮೆಗಾ ಪಿಕ್ಸೆಲ್ ಗೈಸ್ ಇದು. ಅವೆಲ್ಲ ಅಷ್ಟು ನಮಗೆ ನಾಲೆಡ್ಜ್ ಇಲ್ಲ ಒಟ್ಟಿನಲ್ಲಿ. ಬೇಜಾನ್ ಮೆಗಾ ಪಿಕ್ಸೆಲ್ ಇದೆ ಒಟ್ಟಿನಲ್ಲಿ ಇದು. 100% ಅವೆಲ್ಲ ಹಾಕಿಲ್ಲ, ಅದೇ ತಿಳ್ಕೊಬೇಕು. ಎಲ್ಲ ಗೂಗಲ್ ಮಾಡಿ ತಿಳ್ಕೊಳ್ಳಿ, ನೀವು ಅಷ್ಟು ಬುದ್ಧಿವಂತರು, ನಮ್ಗೆ ಗೊತ್ತಿದೆ. ಫೋಟೋ ವಿಡಿಯೋ 4K ಅಲ್ಲೆಲ್ಲ ತೆಗಿಬೋದು. 1080p 4K 8K ಇದೆ ಬ್ರೋ. ವ್ಲಾಗ್ಸ್ ಎಲ್ಲ 8K 8K ರೆಸಲ್ಯೂಷನ್ ಗೈಸ್. ಅದೇ 8K ಅಲ್ಲಿ ಶೂಟ್ ಮಾಡೋದಾದ್ರೆ GB ಹಂಗಾಗಿ ಎಗರ್ಬಿಡುತ್ತೆ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. 7 8 1080p ಸಾಕು, ಮೋರ್ ದೆನ್ ಎನಿಥಿಂಗ್. ಫೋಟೋಸು, ಪೋರ್ಟ್ರೇಟು, ಇನ್ನು ಏನೇನೋ ಇದೆ ಗೈಸ್ ಇದರಲ್ಲಿ. ತುಂಬ ಫೀಚರ್ಸ್ ಇದೆ. ಎಲ್ಲ ಪ್ರೆಜ್ಯೂನ್ ಯೂಸ್ ಮಾಡಿಸಿ ಡೀಟೇಲ್ಡ್ ರಿವ್ಯೂ ಒಂದು ಮಾಡೋಣ. ಅಂದರೆ ಕ್ಯಾಮ್ರಾ ಮಾತ್ರ ಏನೋ ಸಖತ್ತಾಗಿದೆ ಗೈಸ್. ಫ್ರಂಟ್ ಕ್ಯಾಮ್ರಾ ನೋಡೋಣ ಹೆಂಗಿರುತ್ತೆ ಅಂತ. ಇಲ್ಲಪ್ಪ ರಿವರ್ಸ. ಏನು ಗೈಸ್, ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಕಾಣ್ತೀವಲ್ಲ ಗೈಸ್ ಈ ಕ್ಯಾಮ್ರಾದಲ್ಲಿ. ಏನೋ ಮಿಸ್ ಹೊಡಿತಿದೆ ಅಂತ ಅನ್ನಿಸ್ತಿದೆ ಗೈಸ್ ನನಗೆ. ಏನಿಲ್ಲ, ಪರವಾಗಿಲ್ಲ ಗೈಸ್, ಚೆನ್ನಾಗಿದೆ ಕ್ಯಾಮ್ರಾ, ಚೆನ್ನಾಗಿದೆ. ಓಕೆ, ಹೌ ಇಸ್ ದ ಇನ್ ಹ್ಯಾಂಡ್ ಫೀಲ್ ಆ್ಯಂಡ್ ಫಸ್ಟ್ ಇಂಪ್ರೆಷನ್ಸ್? In hand it feels very solid bro. It's a very solid phone. Like yeah, you just need to understand all the little bit of features. Use it a couple of days, then ಆಮೇಲೆ ಗೊತ್ತಾಗುತ್ತೆ. We'll do a detailed review. The detailed review. First let's put the case on. I'm like very. You should use a phone without the case, bro. Yeah, but I get paranoid bro. I don't want to live in fear. Yeah, the sleek case. It is not such a big case also. It looks good. How do you feel the look of the phone? Is the camera? It's best. The look is the best of the camera, especially. It has a ring light and all, and it's good. The light is also powerful only. The ring light, especially if you're taking like any videos or shooting videos or something like that. I feel like, I mean, until after you shoot a couple, you'll get to know how the quality is. But yeah, it could easily, in future, I feel like an aram say replace the ring light, because it helps a lot in enhancing when you're shooting, right? The aesthetic and all that. Adella. Check out his Instagram for tomorrow's reel. ಅಲ್ಲ tomorrow ಅಲ್ಲ, ಎಷ್ಟು reel ಆಗಿದೆ ಇವಾಗ ನಿಂದು? Day after tomorrow we'll do it from this. Yeah, I'll post a reel from this as well. Just let's see how the Instagram handle quality right get to here. know. Yeah, we'll get to know the quality. So let's see. Okay, that was the unboxing and impression. ಲೇ ಖಜೂರ್ ಹೇಳೋ, ಶೇರ್ ಮಾಡಕ್ಕೆ ಹೇಳೋ. Guys, like, share and subscribe for more unboxing videos. ಈ ಥರನೇ ಬೇಜಾರು ಮಾಡ್ತೀವಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಏನೋ ಕಮೆಂಟ್ ಮಾಡಿ, ಹೇಳ್ರಿ ಏನೇನು ನೋಡ್ಬೇಕಂತ. ಅವಾಗೆ ತಾನೇ ಗೊತ್ತಾಗದು ನಮಗೂ. ಕರೆಕ್ಟ್. ಬರೋಣ, ಬಾಯ್. ಕ್ಲೋಸ್ ಮಾಡು, ಯಾವಾಗಲೂ ತಪ್ಪು ಕ್ಲೋಸ್ ಮಾಡ್ತೀಯ.